ನಮಸ್ತೆ. ರಾತ್ರಿ ನಾವು ಗೊರಕೆ ಹೊಡಿತೀವಲ್ಲ, ಬೇರೆಯವರಿಗೆಲ್ಲ ತೊಂದರೆ ಆಗ್ತದೆ. ಎಲ್ಲ ಮಕ್ಕಳು ಹೇಳ್ತಾರೆ, ಏನಮ್ಮ ಅಷ್ಟು ಜೋರ ಗೊರಕೆ ಹೊಡಿತೀನಿ ನೀನು ಅಂತ ಮೊದಲು. ಅದಕ್ಕೆ ನಾನಾಗಿ ನಾನು ಕೆಲವು ಪ್ರಯೋಗ ಮಾಡ್ಕೊಂಡು ಬಂದೆ. ಅದರಿಂದ ತುಂಬ ಹೆಲ್ಪ್ ಆಯಿತು. ಏನು ಅಂದರೆ, ಫಸ್ಟು 30 ಸಲ ನಾಲಿಗೆನ, ಅದು ಮಸಲ್ಸ್ ಎಲ್ಲ ಅಲ್ಲಿ ವೀಕ್ ಆಗಿರುತ್ತೆ ವಯಸ್ಸಾದಾಗೆ, ಅದಕ್ಕೆ 30 ಸಾರಿ ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿಸ್ಬೇಕು. ಎಷ್ಟು ಸ್ಟ್ರೆಚ್ ಆಗುತ್ತೋ ಅಷ್ಟು ಸ್ಟ್ರೆಚ್ ಮಾಡಿ ತಿರುಗಿಸ್ಬೇಕು. ಅನಂತರ ನಾಲಿಗೆನ ಈ ಶಂಖ ಮುದ್ರೆ, ಇದು ಕತ್ತು ಏನಾದರೂ ಪ್ರಾಬ್ಲಮ್ ಇದ್ದರೆ ಹೋಗುತ್ತೆ. ಶಂಖ ಮುದ್ರೆ ನೋಡಿ, ಇದರ ಮೇಲೆ ಹಿಂಗೆ ಕ್ರಾಸ್ ಆಗಿ ಹಿಡಿದು ಆ ಹೆಬ್ಬೆಟ್ಟನ್ನು ಕವರ್ ಮಾಡಿ ಫುಲ್ ನೋಡಿ, ಇನ್ನೊಂದು ಕೈಯ ಬೆರಳಿಂದ ಕವರ್ ಮಾಡಿ ಅದನ್ನು ಸ್ವಲ್ಪ ಹೀಗೆ ತಗೊಂಡು ಬಂದು ತೋರ್ಬಲ್ಲಿಗೆ ನೋಡಿ, ಶಂಖ ಥರ ಆಗಿದೆ. ಈ ಶಂಖನ ಮುದ್ರೆ ಹೇಳ್ಕೊಳ್ಳಿ. ಹಮ್ ಹಮ್ ಒಂದು 5 ರಿಂದ 10 ಸಾರಿ ಹೀಗೆ ಮಾಡೋದು. ನಂತರ ನಾಲಿಗೆನ ಹೊರಗೆ ಸ್ಟ್ರೆಚ್ ಮಾಡೋದು, ಎಷ್ಟು ಸಾಧ್ಯನೋ ಅಷ್ಟು ಸ್ಟ್ರೆಚ್ ಮಾಡೋದು. ಅದು ಸ್ಟ್ರೆಚ್ ಮಾಡಿ ಅಂತ ಹೇಳಿದೆ ನೋಡಿ, ಅಂತ ಕತ್ತನ್ನು ಕೆಳಗೆ ತಂದು ಅಂತ ಈ ಥರ ಒಂದು 5 ಸಾರಿ. ನೆಕ್ಸ್ಟ್ ಇದಕ್ಕೆ ವಿಷ್ಣು ಮುದ್ರೆ ಅಂತಾರೆ. ಇದನ್ನು ನೋಡಿ, ಉಸಿರು ಚಂದ ತಗೊಳ್ಳೋದು, ತುಂಬಿಸ್ಕೊಂಡು ಬುಗ್ಗೆ ಥರ ಮುಕ್ಕಳಿಸೋದು, ಆ ಗಾಳಿನ ಮುಕ್ಕಳಿಸೋದು ನೋಡಿ. ಕತ್ತನ್ನು ಗಲ್ಲನ ಕತ್ತಿಗೆ ಸಾಗಿಸೋದು. ಕೊನೆಗೆ ನಿಮ್ಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಮುಕ್ಕಳಿಸ್ಬಿಟ್ಟು ಈ ಗಲ್ಲನ ಕತ್ತಿಗೆ ತರೋದು. ಇದು ಹಿಡ್ಕೊಂಡಾಗೆ ಇರ್ತದೆ ಹೀಗೆ. ಆಮೇಲೆ ಅಂತ ಬಿಡೋದು. ಇದು 5 ಸಾರಿ ಈ ಥರ ಮಾಡಿ 1 ವಾರ ನೀವೀಗೆ ದಿವಸಕ್ಕೆ 3 ಸಾರಿ ಮಾಡಿ ಗೊರಕೆ ಹೊಡೆಯೋರು, ತುಂಬ ಗೊರಕೆ ಹೊಡೆಯೋರು ಇದನ್ನು ಮಾಡಿ ನೋಡಿ, ಗೊರಕೆ ತುಂಬ ಕಡಿಮೆ ಆಗ್ತದೆ. ಇದು ಗೊರಕೆ ಹೊಡೆಯೋದು ಕಡಿಮೆ ಆದಮೇಲೆ ನೀವು ಉಸಿರಾಟಕ್ಕೆ ಸ್ವಲ್ಪ ಪ್ರಾಧಾನ್ಯತೆ ಕೊಡಬೇಕು. ಉಸಿರು ನೋಡಿ, ನಿಧಾನಕ್ಕೆ ಹೊರಗೆ ಹಾಕೋದು, ನಿಧಾನ ತಗೊಳ್ಳೋದು. ಇದು ಒಂದು 5 ನಿಮಿಷ ಮಾಡಿದರೂ ಸಾಕು. ಹೀಗೆ ಮಾಡಿ ನೋಡಿ, ಗೊರಕೆ ತನ್ನಷ್ಟಕ್ಕೆ ನಿಮ್ಮ ಮಕ್ಕಳು ಹೇಳ್ತಾರೆ ಏಜ್ ಆದ ಮೇಲೆ. ಆ್ಯಕ್ಚುಲಿ ನನಗೀಗ 75 ವರ್ಷ. ಮಕ್ಕಳು ಮೊದಲು ಹೇಳ್ತಿದ್ರು, ಅಮ್ಮ ನೀನು ತುಂಬ ಗೊರಕೆ ಹೊಡಿತೀಯಮ್ಮ, ನಮಗೆಲ್ಲ ಡಿಸ್ಟರ್ಬ್ ಆಗುತ್ತೆ ಅಷ್ಟುದು ಅಂತ. ಆವಾಗ ಇದಕ್ಕೆ ನನಗೆ ಆವಾಗ ಬೇಜಾರಾಗ್ತಿತ್ತು. ನನಗೆ ಗೊತ್ತಾಗೋದಿಲ್ಲಲ್ಲ ಗೊರಕೆ ಹೊಡಿದ್ರೆ. ಅವಾಗ ನಾನು ಇದನ್ನು ಮಾಡಿದ ಮೇಲೆ ಈಗ ಮಕ್ಕಳು ಹೇಳ್ತಾರೆ, ಅಮ್ಮ ನಿನ್ನ ಗೊರಕೆ ತುಂಬ ಕಡಿಮೆ ಆಗಿದೆಯಮ್ಮ ಅಂತ ಹೇಳ್ತಾರೆ. ನನಗೆ ಎಷ್ಟು ಖುಷಿ ಆಗುತ್ತೆ. ಥ್ಯಾಂಕ್ಸ್.